ಖಾತೆ ಹಂಚಿಕೆಯಾಗುತ್ತಿದ್ದಂತೆ ಬಿಜೆಪಿಯಲ್ಲಿ ಶುರುವಾಗಿರೋ ಮುನುಸಿನ ಸಮರಕ್ಕೆ ಸಚಿವ ಮುರುಗೇಶ್ ನಿರಾಣಿ ಟಾಂಗ್ ಕೊಟ್ಟಿದ್ದಾರೆ. ಖಾತೆಗಾಗಿ ಖ್ಯಾತೆ ತೆಗೆಯುವವರು ನಾವಲ್ಲ, ಬಿಜೆಪಿ ಕಾರ್ಯಕರ್ತರು ಸಂಘ ಪರಿವಾರದ ಹಿನ್ನೆಲೆಯಲ್ಲಿ ಬೆಳೆದು ಬಂದವರು. ನನಗೆ ಕೊಟ್ಟಿರೋ ಜವಾಬ್ದಾರಿಯನ್ನು ಸಮರ್ಥವಾಗಿ ನಿಭಾಯಿಸುತ್ತೇನೆ ಅಂತ ಖಾತೆ ಖ್ಯಾತೆ ತೆಗೆದವರಿಗೆ ಪರೋಕ್ಷವಾಗಿ ಟಾಂಗ್ ಕೊಟ್ಟಿದ್ದಾರೆ ನಿರಾಣಿ. खाते हंचिके आगुत्तिदंते हलवु सचिवरु संतस व्यक्तपडिसिद्दारे. तुमकूरिनल्लि मातनाडिद सचिव माधुस्वामी, नानु यावुदे खातेगे बेडिके इट्टिरलिल्ल, सण्ण नीरावरी खाते कोट्टिरोदु खुषि इदे, इदन्न समर्थवागि निभायिसुत्तेने एंदिद्दारे. ಏನು ವಿಜಯಪುರದಲ್ಲಿ ಮಾತನಾಡಿದ ಸಚಿವೆ ಶಶಿಕಲಾ ಜೊಲ್ಲೆ, ಕೆಲಸ ಮಾಡುವವರಿಗೆ ಯಾವ ಖಾತೆಯಾದ್ರೇನು, ಖಾತೆ ಹಂಚಿಕೆ ಕುರಿತು ನನಗೆ ಯಾವುದೇ ಅಸಮಾಧಾನ ಇಲ್ಲ ಎಂದಿದ್ದಾರೆ. ಹಾಗೆಯೇ ಶಿವಮೊಗ್ಗದಲ್ಲಿ ಮಾತನಾಡಿದ ಈಶ್ವರಪ್ಪ ಸಹ ತಮಗೆ ನೀಡಿರೋ ಖಾತೆ ಬಗ್ಗೆ ಖುಷಿ ವ್ಯಕ್ತಪಡಿಸಿದ್ದಾರೆ. ಏನು ಬೊಮ್ಮಾಯಿ ಸಂಪುಟದಲ್ಲಿ ಆರ್ಎಸ್ಎಸ್ ಮೂಲದವರಿಗೆ ಬೃಹತ್ ಖಾತೆಗಳನ್ನು ನೀಡಲಾಗಿದೆ. ಸಚಿವ ಅರ್ಗ ಜ್ಞಾನೇಂದ್ರಗೆ ಗೃಹ ಖಾತೆಯನ್ನು ನೀಡಲಾಗಿದ್ದು, ಸುನೀಲ್ ಕುಮಾರ್ಗೆ ಇಂಧನ ಇಲಾಖೆಯ ಜವಾಬ್ದಾರಿ ನೀಡಿದ್ದಾರೆ. ಹಾಗೆ ಕೋಟಾ ಶ್ರೀನಿವಾಸ್ ಪೂಜಾರಿಗೆ ಸಮಾಜ ಕಲ್ಯಾಣ, ಬಿಸಿ ನಾಗೇಶ್ಗೆ ಶಿಕ್ಷಣ ಇಲಾಖೆ, ಅಶೋಕ್ಗೆ ಕಂದಾಯ ಹಾಗೂ ಈಶ್ವರಪ್ಪಗೆ ಗ್ರಾಮೀಣಾಭಿವೃದ್ಧಿ ಖಾತೆಗಳನ್ನು ನೀಡಲಾಗಿದೆ. ಆರ್ಎಸ್ಎಸ್ ಮೂಲದವರಿಗೆ ದೊಡ್ಡ ದೊಡ್ಡ ಜವಾಬ್ದಾರಿಯನ್ನೇ ಕೊಡಲಾಗಿದೆ. ಮೊದಲ ಬಾರಿ ಸಚಿವರಾಗಿದ್ದವರಿಗೂ ಸಿಎಂ ಬೊಮ್ಮಾಯಿ ಬಂಪರ್ ಗಿಫ್ಟ್ ಕೊಟ್ಟಿದ್ದಾರೆ. ಹಿರಿಯ ನಾಯಕರಿಗಿಂತಲೂ ಒಳ್ಳೊಳ್ಳೆ ಆಯಕಟ್ಟಿನ ಖಾತೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಇದೇ ಮೊದಲ ಬಾರಿಗೆ ಆರು ಜನ ಶಾಸಕರು ಸಚಿವರಾಗಿ ಪಟ್ಟಕ್ಕೇರಿದ್ದಾರೆ. ಈ ಆರು ಮಂದಿಗೂ ಪ್ರಮುಖ ಖಾತೆಯನ್ನು ಕೊಡಲಾಗಿದೆ. ತೀರ್ಥಹಳ್ಳಿ ಶಾಸಕ ಅರ್ಗ ಜ್ಞಾನೇಂದ್ರಗೆ ಗೃಹ ಖಾತೆ, ಕಾರ್ಕಳ ಶಾಸಕ ಸುನೀಲ್ ಕುಮಾರ್ಗೆ ಇಂಧನ ಖಾತೆ, ಬಿಸಿ ನಾಗೇಶ್ಗೆ ಪ್ರಾಥಮಿಕ ಪ್ರೌಢಶಿಕ್ಷಣ ಖಾತೆ, ಹಾಲಪ್ಪ ಆಚಾರ್ಗೆ ಗಣಿ ಭೂವಿಜ್ಞಾನ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ, ಶಂಕರ್ ಪಾಟೀಲ್ ಮುನೇನಕೊಪ್ಪಗೆ ಸಕ್ಕರೆ ಖಾತೆ ಜೊತೆಗೆ ಕೈಮಗ್ಗ ಹಾಗೂ ಮುನಿರತ್ನಗೆ ತೋಟಗಾರಿಕೆ, ಸಾಂಖ್ಯಿಕ ಇಲಾಖೆ ಜವಾಬ್ದಾರಿ ಕೊಡಲಾಗಿದೆ. ಇನ್ನು ವಲಸಿಗ ಸಚಿವರಿಗೆ ಬಹುತೇಕ ಹಿಂದಿನ ಖಾತೆಗಳನ್ನೇ ಕೊಡಲಾಗಿದೆ. ವಿಸಿ ಪಾಟೀಲ್ಗೆ ಕೃಷಿ, ಗೋಪಾಲಯ್ಯಗೆ ಅಬಕಾರಿ, ಸುಧಾಕರ್ಗೆ ಆರೋಗ್ಯ ಮತ್ತು ವೈದ್ಯಕೀಯ ಶಿಕ್ಷಣ, ಭೈರತಿ ಬಸವರಾಜ್ಗೆ ನಗರಾಭಿವೃದ್ಧಿ, ಬಿಡಿಎ ಎಂಟಿವಿ ನಾಗರಾಜ್ಗೆ ಪೌರಾಡಳಿತ, ಸಣ್ಣ ಕೈಗಾರಿಕೆ, ನಾರಾಯಣಗೌಡಗೆ ರೇಷ್ಮೆ, ಯುವ ಸಬಲೀಕರಣ ಹಾಗೂ ಕ್ರೀಡೆ, ಆನಂದ್ ಸಿಂಗ್ಗೆ ಪರಿಸರ ಮತ್ತು ಪ್ರವಾಸೋದ್ಯಮ, ಹೆಬ್ಬಾರ್ಗೆ ಕಾರ್ಮಿಕ ಖಾತೆ ಹಾಗೂ ಎಸ್ಟಿ ಸೋಮಶೇಖರ್ಗೆ ಸಹಕಾರ ಖಾತೆಯನ್ನೇ ಕೊಡಲಾಗಿದೆ. ರಮೇಶ್ ಜಾರಕಿಹೊಳಿ ಆಸೆಗೆ ಸಿಎಂ ಬೊಮ್ಮಾಯಿ ತಣ್ಣೀರ್ ಎರಚಿದ್ರ ಅನ್ನೋ ಪ್ರಶ್ನೆ ಎದ್ದಿದೆ. ಯಾಕಂದ್ರೆ ಮತ್ತೆ ಸಂಪುಟಕ್ಕೆ ಸೇರಿ ಜಲಸಂಪನ್ಮೂಲ ಖಾತೆಯನ್ನೇ ಪಡೆಯಬೇಕು ಅಂತ ರಮೇಶ್ ಜಾರಕಿಹೊಳಿ ಪಟ್ಟು ಹಿಡಿದು ಕುಳಿತಿದ್ದಾರೆ. ಆದ್ರೀಗ ಆ ಖಾತೆಯನ್ನು ಸಿಎಂ ಬೊಮ್ಮಾಯಿ ಹಂಚಿಕೆ ಮಾಡಿದ್ದಾರೆ. ಈ ಹಿಂದೆ ಯಡಿಯೂರಪ್ಪ ಕ್ಯಾಬಿನೆಟ್ ರಚನೆ ಮಾಡುವಾಗಲೂ ಜಲಸಂಪನ್ಮೂಲ ಖಾತೆಯನ್ನು ಯಾರಿಗೂ ವಹಿಸಿರಲಿಲ್ಲ. ಈ ಖಾತೆಯನ್ನು ತಮ್ಮ ಬಳಿಯೇ ಇಟ್ಕೊಂಡಿದ್ರು. ರಮೇಶ್ ಜಾರಕಿಹೊಳಿ ಗೆದ್ದು ಬರ್ತಿದ್ದಂತೆ ಅವರಿಗೆ ಪಟ್ಟ ಕಟ್ಟಿದ್ರು. ಆದ್ರೀಗ ಸಿಎಂ ಬೊಮ್ಮಾಯಿ ರಮೇಶ್ ಕಣ್ಣಿಟ್ಟಿರೋ ಖಾತೆಯನ್ನ ಗೋವಿಂದ ಕಾರಜೋಳಗೆ ಹಂಚಿಕೆ ಮಾಡಿದ್ದಾರೆ. ಇದು ರಮೇಶ್ ಕಣ್ಣು ಕೆಂಪಾಗಿಸುತ್ತಾ ಕಾದು ನೋಡಬೇಕು. ಹೊಸಬರಿಗೆ ದೊಡ್ಡ ಖಾತೆ ನೀಡಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಬೊಮ್ಮಾಯಿ ಪ್ರತಿಕ್ರಿಯಿಸಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ಬದಲಾವಣೆ ತರಬೇಕಲ್ವಾ, ಅದಕ್ಕೆ ದೊಡ್ಡ ಖಾತೆ ನೀಡಿದ್ದೇವೆ. ಅಸಮಾಧಾನಿತ ಸಚಿವರ ಜೊತೆ ಚರ್ಚೆ ಮಾಡ್ತೇವೆ, ಎಲ್ಲ ಸರಿ ಹೋಗುತ್ತೆ, ಎಲ್ಲರೂ ನಮ್ಮವರೇ ಅಂತ ಹೇಳಿದ್ದಾರೆ. ಇನ್ನು ಸಿಟಿ ರವಿ ಟ್ವೀಟ್ ಗೆ ಪ್ರತಿಕ್ರಿಯಿಸಿದ ಕೆಪಿಸಿಸಿ ಅಧ್ಯಕ್ಷ ಡಿಕೆಶಿ, ಇಂದಿರಾ ಕ್ಯಾಂಟೀನ್ ಮುಚ್ಚಿ ನೋಡ್ಲಿ ಅಂದಿದ್ದಾರೆ. ಬಿಜೆಪಿ ವಿರುದ್ಧ ಸಿದ್ದರಾಮಯ್ಯ ಕೂಡ ಕಿಡಿಕಾರಿದ್ದು, ಪ್ರಧಾನಿ ಹೆಸರು, ರಾಷ್ಟೀಯ ನಾಯಕರ ಹೆಸರು ಇಡುವುದು ಮೊದಲಿನಿಂದ ಬಂದಿದೆ. ಬಿಜೆಪಿಯವರು ಅರುಣ್ ಜೇಟ್ಲಿ ಹೆಸರನ್ನು ಇಟ್ಟಿದ್ದಾರೆ, ಗುಜರಾತ್ನಲ್ಲಿ ಮೋದಿ ಹೆಸರಿಟ್ಟಿದ್ದಾರೆ, ಅವರ ಹೆಸರನ್ನು ಬದಲಾವಣೆ ಮಾಡಲಿ ಅಂತ ಸವಾಲ್ ಹಾಕಿದ್ದಾರೆ. ನೂತನ ಸಚಿವ ಶಂಕರ್ ಪಾಟೀಲ್ ಮುನೇನಕೊಪ್ಪಗೆ ಸ್ವಾಗತ ಕೋರಿದ್ದ ಬ್ಯಾನರ್ನಲ್ಲಿ ಅರವಿಂದ್ ಬೆಲ್ಲದ್ ಭಾವಚಿತ್ರ ಇಲ್ಲದಕ್ಕೆ ಬೆಂಬಲಿಗರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಧಾರವಾಡ ಜಿಲ್ಲಾಧಿಕಾರಿ ಕಚೇರಿ ಸೇರಿದಂತೆ ನಗರದ ವಿವಿಧೆಡೆ ಹಾಕಿದ್ದ ಬ್ಯಾನರ್ಗಳನ್ನು ಹರಿದು ಬೆಲ್ಲದ್ ಬೆಂಬಲಿಗರು ಕಿಡಿಕಾರಿದ್ರು. ಇನ್ನು ಬ್ಯಾನರ್ ಹರಿದಿದ್ದ ಮೊಹಮ್ಮದ್ ಶಫಿ ಕಾರ್ಯಕರ್ತನನ್ನ ಪೊಲೀಸರು ವಶಕ್ಕೆ ಪಡೆದರು, ಬಳಿಕ ಬಿಡುಗಡೆ ಮಾಡಿದರು. ಮಾಜಿ ಸಿಎಂ ಯಡಿಯೂರಪ್ಪ ಅಧಿಕಾರದಿಂದ ಕೆಳಗಿಳಿದ್ರೂ ಅವರಿಗೆ ಸಚಿವ ಸಂಪುಟ ದರ್ಜೆ ಸ್ಥಾನಮಾನ ಸಿಗಲಿದೆ. ಬಿಎಸ್ವೈಗೆ ಸಂಪುಟ ದರ್ಜೆ, ಸಚಿವರಿಗೆ ಸಿಗುವ ಎಲ್ಲ ಸೌಲಭ್ಯಗಳು ಸಿಗಲಿವೆ. ಹೊಸ ಮುಖ್ಯಮಂತ್ರಿಗಳು ಆಯ್ಕೆಯಾದಾಗ ಹಿಂದೆ ಇದ್ದ ಮುಖ್ಯಮಂತ್ರಿಗಳಿಗೆ ಸಂಪುಟ ದರ್ಜೆ ನೀಡಲಾಗುತ್ತೆ. ಹಾಗಾಗಿ ಸರ್ಕಾರಿ ನಿವಾಸ, ಎಸ್ಕಾರ್ಟ್, ಪೈಲಟ್ ವಾಹನ ಲಭ್ಯವಾಗಲಿದೆ. ಅಲ್ಲದೆ ಮತ್ತೆ ಕಾವೇರಿ ನಿವಾಸದಲ್ಲೇ ಬಿಎಸ್ವೈ ವಾಸ್ತವ್ಯ ಮುಂದುವರೆಸಲಿದ್ದಾರೆ. ಇನ್ನುಳಿದ 10 ಪ್ರಮುಖ ಸುದ್ದಿ ನೋಡೋಣ ಚಿಕ್ಕ ಬ್ರೇಕ್ ಆದ್ಮೇಲೆ.